ಶಾಶ್ವತವಾದ ಆಯುಷ್ಯ. ಸೊಂಪಾದ ಹಸಿರು ಹುಲ್ಲಿನ ಮೇಲೆ ಹಾರಾಡುವ ಹಳದಿ ಚಿಟ್ಟೆಗಳನ್ನು ನೋಡಿದ್ದೀಯ? ಹಳದಿ ಚಿಟ್ಟೆಗಳು ನೋಡಿಲ್ಲವೇ? ಹಾಗಾದರೆ ನಿನಗೆ ಸಂತೋಷವೆಂದರೇನೆಂದು ಗೊತ್ತಿಲ್ಲ, ಸೌಂದರ್ಯವೆಂದರೇನೆಂದೂ ಗೊತ್ತಿಲ್ಲ. ಇವೆರಡರ ನಡುವೆ ಕಣ್ಣೀರಿರಬಹುದೆಂಬುದು ಗೊತ್ತೇ ಇಲ್ಲ. ಕೆಚ್ಚಲು ಗುಮ್ಮಿ ಹಾಲು ಕುಡಿಯುವ ಎಳೆ ಕರುವಿನ ಕುಣಿತ ನೋಡಿದ್ದೀಯಾ? ನೋಡಿಲ್ಲವೇ? ಹಾಗಾದರೆ ಬಹುಶಃ ನಿನಗೆ ಚೈತನ್ಯವೆಂದರೇನೆಂಬುದು ಗೊತ್ತಿಲ್ಲ, ವಾತ್ಸಲ್ಯವೆಂದರೇನೆಂಬುದು ಗೊತ್ತಿಲ್ಲ. ಈ ಎರಡರ ನಡುವೆ ಕ್ರೌರ್ಯವಿರಬಹುದೆಂಬುದು ಗೊತ್ತೇ ಇಲ್ಲ. ಆಕಾಶದಿಂದ ಧಾರಾಕಾರವಾಗಿ ಸುರಿಯುವ ಮಳೆಯನ್ನು ನೋಡಿದ್ದೀಯ? ನೋಡಿಲ್ಲವೇ? ಬಹುಶಃ ನಿಮಗೆ ಪ್ರೀತಿ ಏನೆಂದರೆಂಬುದು ಗೊತ್ತಿಲ್ಲ, ವಿರಹ ಏನೆಂಬುದು ಗೊತ್ತಿಲ್ಲ. ಈ ಎರಡರ ನಡುವೆ ದ್ವೇಷವಿರಬಹುದೆಂಬುದು ಗೊತ್ತೇ ಇಲ್ಲ. ನಿರಭ್ರ ನೀಲಿಯ ಗಗನದ ಮಹಾವಿಸ್ತಾರ ನೋಡಿದ್ದೀಯ? ನೋಡಿಲ್ಲವೇ? ಬಹುಶಃ ನಿನಗೆ ಮೌನ ಎಂದರೇನೆಂಬುದು ಗೊತ್ತಿಲ್ಲ, ರಹಸ್ಯ ಎಂದರೇನೆಂಬುದು ಗೊತ್ತಿಲ್ಲ. ಈ ಎರಡರ ನಡುವೆ ವಿಸ್ಮಯವಿರಬಹುದೆಂಬುದು ಗೊತ್ತೇ ಇಲ್ಲ. ವಿಸ್ಮಯ. ನೋಡು, ಇದೋ ಇಲ್ಲರಳಿ ನಗುತ್ತಿದೆ 7 ಸುತ್ತಿನ ಮಲ್ಲಿಗೆ. ಇಷ್ಟು ಹಚ್ಚನೆ ಹಸಿರು ಗಿಡದಿಂದ ಎಂತು ಮೂಡಿತು ಬೆಳ್ಳಗೆ. ಇಲ್ಲಿ ಬೆಳೆಯಿತು ಮಲ್ಲಿಗೆ, ಸುತ್ತ ಬೇಲಿಯ ಕಟ್ಟಿ ಕಾದೆವು ನಮ್ಮ ಚೆಲುವಿನ ತೋಟಕ್ಕೆ. ತೋಟ ನಮ್ಮದು, ಬೇಲಿ ನಮ್ಮದು, ಬೇಲಿ ತಡೆಯುವುದೇ ಕಂಪಿಗೆ. ಹಾರಿ ಹೋಗಿದೆ, ಹರಡಿ ಹೋಗಿದೆ ಗಾಳಿ ಬೀಸಿದ ದಿಕ್ಕಿಗೆ. ಎಲ್ಲೋ ಯಾರೋ ಆಹಾ ಎಂದರೆ ತೃಪ್ತಿಯಾಗಿದೆ ಮನಸ್ಸಿಗೆ. ಏಯ್, ಈ ಬಂಡೆಯೇ ಅಲ್ಲಿ ಮರದ ತುದಿಯಲ್ಲಿ ಹೂವಾಗಿ ಅರಳುವುದು, ಅದರ ಮೇಲೆ ಹಾರಾಡುತ್ತಿರುವ ಬಣ್ಣ ಬಣ್ಣದ ಚಿಟ್ಟೆಗಳು, ಜೋಡಿ ಚಿಟ್ಟೆಗಳು ಬಂದೂಕಿನ ನಳಿಕೆಯ ಸುತ್ತ ಪಟಪಟನೆ ಸುತ್ತುತ್ತಿವೆ. ಕುಡಿಯಲು ಕೈಗೆತ್ತಿಕೊಂಡೆ 1 ಲೋಟ ಹಾಲನ್ನು. ಬೆಳ್ಳಗಿರುವ ಹಾಲಿನೊಳಗೆ ತೇಲಾಡಿತು ವಿಸ್ತಾರವಾದ